ಶ್ರೀ ಮಾರುತೇಶ ನಾ ನಂಬಿ ಬಂದೆ ಓ ದೇವ ನಿನ್ನ ನಾ ನಂಬಿ ಬಂದೆ ಕರುಣಿಸಿ ಕಾಯಿ ನೆನಪ ದೇವನೇ ಕರುಣಿಸಿ ಕಾಯಿ ನೆನಪ ದೇವನೇ ಶ್ರೀ ಮಾರುತೇಶ ನಾ ನಂಬಿ ಬಂದೆ ನಾ ನಂಬಿ ಬಂದೆ ಕರುಣಿಸಿ ಕಾಯಿ ನೆನಪ ಸ್ವಾಮಿ ಕರುಣಿಸಿ ಕಾಯಿ ನೆನಪ ಸ್ವಾಮಿ ಶ್ರೀ ಮಾರುತೇಶ ನಾ ನಂಬಿ ಬಂದೆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ ದುಷ್ಟರು ಶಿಕ್ಷಿಸಿ ಶಿಷ್ಟರು ರಕ್ಷಿಸಿ ಉಮಾಮಹೇಶ್ವರನೇ ಮಂಗಲ ಮೂರ್ತಿ ಮಹಾಮಂಗಲ ಓ ದೇವನಿನ ಕರುಣೆ ಓ ದೇವನಿನ ಕರುಣೆ ಓ ದೇವನಿನ ಕರುಣೆ ಶ್ರೀ ಮಾರುತೇಶ ನಾ ನಂಬಿ ಬಂದೆ ಓ ದೇವನಿನ್ನ ನಾ ನಂಬಿ ಬಂದೆ ಕರುಣಿಸಿ ಕಾಯಿ ನೆನಪ ದೇವನೇ ಕರುಣಿಸಿ ಕಾಯಿ ನೆನಪ ದೇವನೇ ಶ್ರೀ ಮಾರುತೇಶ ಶ್ರೀ ಮಾರುತೇಶ ಶ್ರೀ ಮಾರುತೇಶ ತಂದೆ ಮಾರುತೇಶ್ವರ ಈ ಬಡ ರೈತರನ್ನು ಕಾಪಾಡೋ ಭಾರ ನಿನ್ನೆ ಕುಡಿದೆ ತಂದೆ ನಿನ್ನೆ ಕುಡಿದೆ ಅಷ್ಟೇ ಅಲ್ಲ ಈ ಭೂಮಿ ತಾಯಿಗೋಸ್ಕರ ಎಷ್ಟು ಸಾಲ ಸೋಲವನ್ನು ಮಾಡಿ ನಿನಗೆ ಬೀಜವನ್ನು ಬಿತ್ತಿದ್ದೇವೆ ಆದ್ರೆ ಒಂದು ವರ್ಷ ಮಳೆ ಆಗದೆ ಹೋದರೆ ಈ ಬಡ ರೈತರು ಕಂಗಲಾಗಿ ಬಿಡ್ತಾ ಇದ್ದಾರೆ ತಾಯಿ ಕಂಗಲಾಗಿ ಬಿಡ್ತಾ ಇದ್ದಾರೆ ಆದ್ರೆ ಎಲ್ಲ ಮೇಘರಾಜನ ಕೃಪಾ ಆಶೀರ್ವಾದ ಆದಷ್ಟು ಬೇಗನೆ ಮಳೆ ಬೆಳೆ ಕೊಟ್ಟು ಈ ರೈತರನ್ನು ಕಾಪಾಡ ಎಂದು ನಾನು ನಿನ್ನಲ್ಲಿ ಸಿರಿಗುಡ್ಡಿ ಬೇಡಿಕೊಳ್ತಾ ಇದ್ದೇನೆ ತಾಯಿ ಜಗನ್ಮಾತೆ ಸಿರಿಗುಡ್ಡಿ ಬೇಡಿಕೊಳ್ತಾ ಇದ್ದೇನೆ ರೇವತಿ ರೇವತಿ ಬನ್ನಿ ಸ್ವಾಮಿ ರೇವತಿ ರಾಯ ಮನೇಲಿ ಇಲ್ವಾ ರೀ ರಾಯ ಒಳಗಡೆ ಇದ್ದಾನೆ ಕುದುರೆಗೆ ಕಾಳು ತಿನ್ನಿಸ್ತಾ ಇದ್ದಾನೆ ಏನ್ರಿ ಬರಗೈಯಿಂದ ಹಾಗೆ ಬಂದಿದ್ದೀರಲ್ಲ ಪೇಟೆಗೆ ಹೋಗಿ ಸಂತೆ ತೆಗೆದುಕೊಂಡು ಬರ್ತಾ ಇದ್ದೇನೆ ಅಂತ ಹೇಳಿದ್ದವರು ಯಾಕ್ರಿ ಬರಗೈಯಿಂದ ಬಂದ್ಬಿಟ್ಟಿದ್ದೀರಾ
ರೇವತಿ ಸಂತೆಯನ್ನು ತೆಗೆದುಕೊಂಡು ಬರಬೇಕೆಂದ 1000 ರೂಪಾಯಿ ಹಣವನ್ನು ತೆಗೆದುಕೊಂಡು ಅಂಗಡಿಗೆ ಹೋದರೆ ಅಂಗಡಿಯ ಮಾಲೀಕರು ನೀನು ತಂದ 1000 ನೋಟು ನಡೆಯೋದಿಲ್ಲ ಎಂದು ವಾಪಸ್ ಕೊಟ್ಟರು. ಯಾಕ್ರಿ ನೀವು ತೆಗೆದುಕೊಂಡು ಹೋದ ನೋಟು ನೋಟು ಏನಾದರೂ ಹೋಗಿತ್ತೇನ್ರಿ? ಕೋಟಾ ನೋಟು ಅಲ್ಲ ರೇವತಿ, ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ಹಣವನ್ನು ಇಟ್ಟು ಕೋಟ್ಯಾಧಿಪತಿಯಾಗಿ ಮೆರೆಯುತ್ತಿರುವರಲ್ಲ ಕಾಳಧನಿಕರು, ಅವರ ಅಟ್ಟಹಾಸವನ್ನು ಮಟ್ಟ ಹಾಕೋದಕ್ಕೆ ಮೋದಿ ಅವರು ಸೃಷ್ಟಿಸಿದ ಇದೊಂದು ಹೊಸ ತಂತ್ರಕಣಿ ರೀ. ಆ ಕಳ್ಳ ಕದಿಮರಿಗೆ ಈ ದೇಶ ಒಳ್ಳೆ ಶಿಕ್ಷೆಯನ್ನೇ ಕೊಟ್ಟಿದೆ. ಅಷ್ಟೇ ಅಲ್ಲ ರೀ, ಎಷ್ಟೊಂದು ಸೊಕ್ಕಿನಿಂದ ಮೆರ್ತಾ ಇದ್ದಾರೆ ಈಗಿನ ಆ ಕಾಳಧನಿಕರು. ಅವ್ರಿಗೆ ಒಂದಿಲ್ಲ ಒಂದು ದಿನ ಶಿಕ್ಷೆ ತಪ್ಪಿದ್ದಲ್ಲ ಈ ಸಮಾಜದಲ್ಲಿ, ಅಲ್ವೇನ್ರಿ? ಹೌದು ರೇವತಿ, ನಮ್ಮಂತ ರೈತರು ಬಡವರು ವ್ಯಾಪಾರಸ್ಥರಿಗೆ ಯಾವುದೇ ರೀತಿ ತೊಂದರೆ ಆಗಬಾರದೆಂದು 50 ದಿನಗಳ ಕಾಲಾವಕಾಶ ನೀಡಿದೆ ಈ ಸರ್ಕಾರ. ಹಳೆಯ ನೋಟುಗಳನ್ನು ಬ್ಯಾಂಕ್ ಮತ್ತು ಪೋಸ್ಟಿಗೆ ಕಟ್ಟಿ ಹೊಸ ನೋಟುಗಳು ಪಡೆಯೋದಕ್ಕೆ. ಹಾಗಾದರೆ ಒಂದಿಷ್ಟು ದಿನ ತೊಂದರೆ ಆಗಬಹುದು. ಯಾಕಣ್ಣ ಹಳೆಯ ನೋಟುಗಳು ಚಾಲ್ತಿಯಲ್ಲಿಲ್ಲವೆಂದು ಚಿಂತೆಗೀಡಾಗಿರುವೇನಣ್ಣ. ಹಣದ ಆಸೆಯನ್ನು ಆಸೆ ನೋಟಿನ ಕಟ್ಟಿನ ಮೇಲೆ ಕುಳಿತು ಸೊಕ್ಕಿನಿಂದ ಮಾತನಾಡುವ ದುಷ್ಟ ನನ್ನ ಮಕ್ಕಳಿಗೆ ತಕ್ಕ ಪಾಠವನ್ನೇ ಕಲಿಸಿದೆ ಈ ನಮ್ಮ ಸರ್ಕಾರ. ರಾಯ, ಸರ್ಕಾರ ಮಾಡಿದ ಪ್ಲಾನ್ ಏನು ಒಳ್ಳೆಯದಿರಬಹುದು, ಆದರೆ ಆ ಕಾಳಧನಿಕರು ಅನ್ಯಾಯದಿಂದ ಕೂಡಿಟ್ಟ ಹಣ ವಾಪಸ್ ಬರುತ್ತಿದ್ದೇನಪ್ಪ. ಅಣ್ಣ, ಭಾರತ ದೇಶದಲ್ಲಿರುವ ರೈತರನ್ನು ಮೋಸಗೊಳಿಸಿ ಅಮಾಯಕರ ದುಡ್ಡನ್ನು ಅನ್ಯಾಯದಿಂದ ಹೊಡೆದ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಬೇರೆ ದೇಶದಲ್ಲಿ ಕಪ್ಪನ್ನು ಇಟ್ಟು ಕರುಡಪತಿಯಾಗಿ ಮರೆಯುತ್ತಿದ್ದಾರೆ ಆ ಬಾಂಡನ ಮಕ್ಕಳು. ಆ ಹಣವನ್ನು ವಾಪಸ್ ತರಬೇಕು ಒಂದು, ಇಲ್ಲ ನಮ್ಮ ಸೆರೆಮನೆಯ ಸೇವಕರಾಗಬೇಕು ಒಂದು. ಅಲ್ಲಿವರೆಗೂ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಈ ನಮ್ಮ ಸರ್ಕಾರ. ಇದಕ್ಕೆ ನಮ್ಮ ನಾಡಿನ ಜನತೆಯ ಬೆಂಬಲ ಕೂಡ ಇದೆ. ರಾಯ, ನಮ್ಮಂತ ಬಡ ಜನತೆಯ ಬೆಂಬಲವನ್ನು ಎಂದು ಕೇಳಬೇಕು ಸರ್ಕಾರ. ಸರ್ಕಾರದಲ್ಲಿ ಇದ್ದುಕೊಂಡು ಸರ್ಕಾರವನ್ನೇ ಲೂಟಿ ಮಾಡುವ ಲಪಂಗನ ಮಕ್ಕಳು ತುಂಬಿರುವಾಗ ಒಂದಲ್ಲ ಒಂದಿನ ನಮ್ಮಂತ ಅಮಾಯಕರ ಬಾಳನ್ನು ಕಣ್ಣೀರಿನ ಗೋಳಾಗಿ ಮಾಡಿಬಿಡ್ತಿದ್ದ ಪಾಲಿನ ಸರ್ಕಾರ. ಅಣ್ಣ, ನಮ್ಮಂತ ಅಮಾಯಕರ ಬಾಳನ್ನು ಕಣ್ಣೀರಿನ ಗೋಳನ್ನಾಗಲು ಕೈ ಬಿಡೋದಿಲ್ಲ ಈ ನಿನ್ನ ತಮ್ಮ ರಾಯ. ನಮ್ಮ ನಾಡಿನಲ್ಲಿ ಅನ್ಯಾಯ ಮಾಡುವ ದುಷ್ಟರ ವಿರುದ್ಧ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಹೋರಾಟ ಮಾಡುತ್ತೇನೆ. ರೈತರನ್ನು ಮೋಸಗೊಳಿಸಿ ರೈತರ ಆಸ್ತಿಯನ್ನು ಎತ್ತಿ ಹಾಕಿ ರಾಜ್ಯದಲ್ಲಿ ರಾವಣನಂತೆ ಮೆರೆಯುತ್ತಿರುವ ಆ ರಾಜಕೀಯ ವ್ಯಕ್ತಿಗಳನ್ನು ನನ್ನ ಯುವ ಗರ್ಜನೆಯಿಂದ ಮಟ್ಟ ಹಾಕುತ್ತೇನೆ. ಇದು ಮಾತ್ರ ಸತ್ಯ. ರಾಯ ಪಾರುದ್ರ, ಏನಾಯ್ತು? ರಾಯ, ನಾವು ಹೋಗ್ತಿರುವ ಈಗ ಕೆಲಸಕ್ಕೆ ಬಿಸಿ ರಕ್ತದ ಅಮೋಘದಲ್ಲಿ ದುಡುಕಬೇಡಿ ಎಂದು ಅಣ್ಣ ಅತ್ತಿಗೆಯರು ಬೇಯುತ್ತಾರೇನು? ರುದ್ರ, ನೀನು ನನ್ನ ತಮ್ಮನ ಜೀವದ ಗೆಳೆಯ. ನನ್ನ ತಮ್ಮನಿಗಾಗಿ ಪ್ರಾಣ ಕೊಡಲು ಸಿದ್ಧನಿರುವ ನಿನ್ನನ್ನು ನಾನು ಬೈಯುತ್ತೇನೇನೋ. ನೀವು ಹೋಗುವ ಕೆಲಸ ಯಾವತ್ತಿಗೂ ಒಳ್ಳೇದಿರುತ್ತದೆ ಅಂತ ನನಗೆ ಚೆನ್ನಾಗಿ ಗೊತ್ತಾ. ಹೇಳು ರುದ್ರ, ಯಾವ ಕೆಲಸಕ್ಕೆ ಹೊರಟಿರುವಿರಿ? ಅಣ್ಣ, ಈ ಊರಿನ ವೆಂಕಟೇಗೌಡ ಆ ಕುಲಕರ್ಣಿಯನ್ನು ಕೈಯಲ್ಲಿ ಇಟ್ಟುಕೊಂಡು ರೈತರನ್ನು ಪಂಚಾಯತಿ ಕಟ್ಟೆಗೆ ಕರೆಸಿ ಸಿಕ್ಕಂತೆ ಹಣವನ್ನು ವಸೂಲಿ ಮಾಡುತ್ತಿದ್ದಾನೆ. ಕೊಡೋದಿಲ್ಲ ಎಂದವರನ್ನು ತಮ್ಮ ಅರಮನೆಗೆ ಎಳೆದುಕೊಂಡು ಹೋಗಿ ಕೊಂಬೆಕ್ಕೆ ಕಟ್ಟಿ ಹೊಡೆಯುತ್ತಿದ್ದಾನೆ ಅಣ್ಣ. ಈ ರೀತಿ ಆದರೆ ಬಡ ರೈತರು ಬದುಕುವುದಾದ್ರೂ ಹೇಗೆ ಅಣ್ಣ, ಹೇಗೆ? ಏನು ಆ ಕುಲಕರ್ಣಿಯನ್ನು ಕೈಯಲ್ಲಿಟ್ಟುಕೊಂಡು ಬಡವರಿಗೆ ಕಷ್ಟ ಕೊಡ್ತಿದ್ದಾನೆ ಆ ಅಲಕಟ್ಟಗೌಡ? ವೆಂಕಟಗೌಡ, ನೀನು ತಿಂದು ಬದುಕುತ್ತಿರುವುದು ರೈತರು ಬೆವರಿ ಸುರಿಸಿ ದುಡಿದ ದೊಡ್ಡಿನ ಫಲವನ್ನು ಸಿಕ್ಕಷ್ಟು ತಿಂದು ಬದುಕೋದನ್ನು ಬಿಟ್ಟು ಈ ನಾಡಿನ ಅನ್ನದಾತರ ಮೇಲೆ ಕೈ ಎತ್ತಷ್ಟು ಸಕ್ಕು ಬಂತ ಮಗನೇ. ಆ ನಿನ್ನ ದೌರ್ಜನ್ಯವನ್ನು ಧ್ವಂಸ ಮಾಡಿ ನಿನ್ನ ಕೊಬ್ಬಿದ್ದ ದೇವವನ್ನು ಶಿಳೆ ಬಿಸಿ ರಕ್ತ ಕುಡಿಯಲಿಲ್ಲ. ನನ್ನ ಹೆಸರು ಹಾಲು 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 ಬಿತ್ತದವನೇ ರಾಯಣ್ಣನೇ ಅಲ್ಲ.
ನೋಡಪ್ಪ ಇದನ್ನ ಈಗಿನ ಸಮಾಜದಲ್ಲಿ ಆ ಕಳ್ಳ ಕದಿಮ ಈ ಸಮಾಜದಲ್ಲಿ ಸೊಕ್ಕಿನಿಂದ ಮೆರ್ತಾ ಇದ್ದಾನೆ ಇವಾಗ. ಆದ್ರೆ ನಾಲಿಗೆ ತಪ್ಪಿ ನಡೆಯುವ ಜನರಿಂದ ನೀನೇಕೆ ವೈರತ್ವ ಕಟ್ಟಿಕೊಳ್ತಾ ಇದೆಯಾ? ಅಂದರೆ ನಿಮ್ಮ ಮಾತಿನ ಅರ್ಥ ರೈತರ ಸಿರಿ ಸಂಪತ್ತನ್ನು ಲೂಟಿ ಮಾಡಿ ಬಡ ರೈತರ ಆಸ್ತಿಯನ್ನು ಮೋಸದಿಂದ ಎತ್ತಿ ಹಾಕಿ ಕೊಪ್ಪೇರಿ ನಿಂತ ವೆಂಕಟಗೌಡ ಈ ನಿಮ್ಮ ಮೈದುನರ ಅಣ್ಣನಿಗೆ ಅದಿರುತ್ತಿಲ್ಲವೇ? ಆತಿಗೆ ಆ ವೆಂಕಟಗೌಡ ಅಷ್ಟೇ ಅಲ್ಲ, ಹಿಂದೆ ಕಿತ್ತೂರು ನಾಡಿನ ಖಜಾನೆಯನ್ನು ಲೂಟಿ ಮಾಡಲು ವಂಚ ಹಾಕಿದ ಪರಂಗಿ ನನ್ನ ಮಕ್ಕಳು ಬಂದರು. ಈ ನಮ್ಮ ಕನ್ನಡ ನಾಡಿನ ವೀರ ಕೇಸರಿಗಳು ಅಟ್ಟಾಡ್ಸ್ಕೊಂಡು ಹೊಡಿತಾರ ನನ್ನ ಮಕ್ಕಳನ್ನು. ಹೌದು ಅಕ್ಕ, ಆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಕಂಡ ಕನಸು ನೆನಸಾಗಿದೆ. ಈ ನಮ್ಮ ಕನ್ನಡ ನಾಡಿನಲ್ಲಿ ಮನೆಗೊಬ್ಬ ರಾಯಣ್ಣ ಹುಟ್ಟಿದ್ದಾನೆ. ಒಳ್ಳೆಯದು ಮಾಡಿದವರ ಪಾದಕ್ಕೆ ಶರಣಾಗುತ್ತಾರೆ, ದುಷ್ಟ ಬ್ರಿಟಿಷರ್ ತರ ವರ್ತಿಸರೆ ಕೊಚ್ಚಿ ಹಾಕುತ್ತಾರೆ. ಹೌದು ರುದ್ರ, ನೀನು ಹೇಳುವ ಮಾತು ಸತ್ಯವಿದೆ. ಹಿಂದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ನೇಣಿಗಂಬಿಗೆ ಏರಿಸುವಾಗ ಪ್ರಾಣಕ್ಕೆ ಹಂಜಿ ಹಿಂಜೆರೆಯದೆ ಆ ಬಾಂಡ ಬಿಡಿಸರಿಗೆ ತೊಡೆ ತಟ್ಟಿ ಹೇಳಿದರಂತೆ, ನಾನೊಬ್ಬ ರಾಯ ಹೋದ್ರನಾಯ್ತು, ನಿಮ್ಮಂತ ಕೆಂಪು ಮಧ್ಯ ಪರಂಗೆ ನನ್ನ ಮಕ್ಕಳನ್ನು ನಾಯಿ ತರ ಹೊಡೆ ಜೋಡಿಸಲ ಮನೆಗೊಬ್ಬ ರಾಯಣ್ಣ ಹುಟ್ಟುತ್ತಾನೆ ಅಂತ ವೀರ ಕೇಸರಿ ಕಂಡ ಕನಸು ನನ್ನ ಸಾಗಬೇಕು ಎಂದರೆ ನೀವಿಬ್ಬರು ಒಂದಾಗಿ ಈ ರೈತರ ರಾಜ್ಯದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಲು ಬರುತ್ತಿರುವ ಬಾಂಡ ಶ್ರೀಮಂತರನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಈ ಕನ್ನಡ ನಾಡಿನಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಬೇಕೆಂಬ ಇದೇ ನಿಮ್ಮ ಅಣ್ಣನ ಆಸೆ. ಅಣ್ಣ ಒಕ್ಕಲಿಗ ಒಕ್ಕಲಿದ್ದರೆ ಬೇಕೋದು ಜಗವಲ್ಲ ಎಂಬ ನಾನುಡಿ ಗೊತ್ತಿದ್ದರೂ ಕೂಡ ಈ ನಮ್ಮ ರೈತರ ರಾಜ್ಯದ ಮೇಲೆ ತಮ್ಮ ಸಾಮ್ರಾಜ್ಯ ಕಟ್ಟಲು ಯಾವ ಅಧಿಕಾರಿ ಬಂದರೂ ಸರಿ ಅವನ ಬಿಸಿ ರಕ್ತವನ್ನು ಕುಡಿದು ಈ ನಮ್ಮ ರೈತರ ರಾಜ್ಯದ ಮೇಲೆ ರೈತನ ಹಸಿರು ಸೇನೆ ರಾಷ್ಟ್ರದ ಜಾರ್ಚಿ ಅನ್ಯಾಯ ಮಾಡುವವರ ವಿರುದ್ಧ ಪ್ರತಿಯೊಬ್ಬ ಯುವಕನನ್ನು ಕ್ರಾಂತಿಕಿಡನ್ನಾಗಿ ಸೃಷ್ಟಿ ಮಾಡಲಿಲ್ಲ. ನನ್ನ ಹೆಸರು ಹಾಲು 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 ಮಿತ್ತದ ಹುಲಿ ರಾಯಣ್ಣನೇ ಇಲ್ಲ. ಬಾರುದ್ರ ಹೋಗೋಣ. ನಿಂತ್ಕೋ ರಾಯ. ಅತ್ತಿಗೆ, ಈ ರಾಯನ ಕೋಪ ತನ್ನಗಾಗಬೇಕಾದ್ರೆ ನಿನ್ನ ಇಂಪಾದ ಗೀತೆಯನ್ನು ಆಡಬಾರದೆ? ಆಯ್ತಪ್ಪ ತಮ್ಮ, ಈ ನನ್ನ ಮುತ್ತಿನಂತ ಮೈದಾನಿಗೆ ಈಗಲೇ ಸಂತೋಷದ ಹಾಡನ್ನು ಹೇಳೋಣ ನಾವು. ದೇವರೇ ಬಂದರೆ ನಾವು ಸ್ವರ್ಗವೇ ಸಂಸಾರ.
ಅಣ್ಣನ ಅಣ್ಣ ಇವನು ನಮ್ಮ ದೇವರು ಊಟಕ್ಕೆ ಬಂದರು ರೈತನ ತಾನೆ ಎಲ್ಲವೂ ಇವರ ತುಂಬಿದ ಸಂಸಾರ ಇಲ್ಲಿ ಪ್ರೀತಿಯ ಅಧಿಕಾರ ಅದು ಬಂಧನ ಅಳುವಂತೆ ಪ್ರತಿಯೊಬ್ಬನೇ ಮಮಕಾರ ಇದು ಕಾಲದ ಗಡಿಯಾರ ತಿರುಗೋಣ ಮನಸಾರ ಶತಕೋಟಿ ಜನಗಳಲ್ಲಿ ನವದೊಂದೇ ಸಂಸಾರ ಆ ಬ್ರಹ್ಮನ ಕೈಯಲಿಗೆ ಜಗದ ಮೆಟ್ಟಿಗಳು ಅಣ್ಣನ ಅಣ್ಣ ಇವನು ನಮ್ಮ ದೇವರು ಊಟಕ್ಕೆ ಬಂದರು ದೇವರ ಬಂದರೆ ರಾಜನಬೇಕು ಸ್ವರ್ಗವೇ ನಮಗೆ ಸಂಹಾರ ಕೊಯ್ದು ಇರು ಕೊಯ್ದೆಲ್ಲ ಸ್ವಾಮಿ, ಸಿಟ್ಟಿನ ಆವೇಶದಲ್ಲಿ ನನ್ನ ಮೈದುನ ಹಾಗೆ ಹೋಗಿಬಿಟ್ಟ. ಒಂದು ವೇಳೆ ನಾದರೂ ಆ ಕಾಳ ಧನಿಕರು ನನ್ನ ಮೈದುನ ಮೇಲೆ ಎಲ್ಲಿ ಸಿಟ್ಟು ಸೀಡು ತೀರ್ಚಿಕೊಳ್ತಾ ಇದ್ದಾರಂತ ತುಂಬಾ ಭಯ ಆಗ್ತಾ ಇದ್ದೀರಿ ನನಗೆ. ತುಂಬಾ ಭಯ ಆಗ್ತಾ ಇದೆ. ನನ್ನ ತಮ್ಮ ರೈತರಿಗಾಗಿ ಹೋರಾಟ ಮಾಡುತ್ತಿದ್ದೇನೆ. ರೈತರಿಗೆ ಒಂದು ನ್ಯಾಯ ಸಿಗುವವರೆಗೂ ಆ ವೆಂಕಟಗೌಡ ಅಷ್ಟಲ್ಲ, ಅವನಂತ 10 ಮಂದಿ ಬಂದರು ಅವರ ಎದುರಿಗೆ ತಟ್ಟಿ ನಿಲ್ಲುವಂತ ಶಕ್ತಿ ಹೊಂದಿದ್ದೇನೆ ನನ್ನ ತಮ್ಮ. ನೀನೇನು ಅವನ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ರೀ. ಈ ನಮ್ಮ ದೇಶದ ರೈತರಿಗೆಲ್ಲರಿಗೂ ಒಳ್ಳೇದಾಗ್ತಾ ಇದೆ ಅಂದರೆ ಹೋಗಿ ಬರ್ಲೇನೆ ನಮ್ಮ ಇದನ್ನ ಹೋದ ಕೆಲಸ ಯಶಸ್ವಿ ಆಗ್ಲಿ ಅನ್ನುವುದೇ ನನ್ನ ಆಸೆ ರೀ, ನನ್ನ ಆಸೆ. ಮತ್ತೆಗೆ ತಡ, ಬನ್ನಿ ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವರಂತೆ ಬನ್ನಿ ರಾಯರೇ. ರೇವತಿ, ಊಟ ಮಾಡೋದಕ್ಕಿಂತ ಮುಂಚೆ ಈ ನಿನ್ನ ಮನದರಸನ ಮನಸ್ಸನ್ನು ತನಿಸಬಾರದೆ. ಆಯ್ತು ರೀ, ಈಗಲೇ ನಿಮ್ಗೋಸ್ಕರ ಹಾಡುವೆ ನಾನು. ನಿನ್ನಂತ ಶ್ರೀಮತಿ ಕೈ ಹಿಡಿದ ನಿನ್ನಂತ ಗುಣವತಿ ಜೊತೆಗಿರುವ ಕೂಡಿ ಹಾಡುವಾಗ ಬದುಕ ಸಗರೆ
ಮುಂದೆ ಸಿಹಿಯು ನಡೆಯುವ ಹಾದಿ ಹೂವಿನ ಹಾದಿಯು ಅನುರಾಗ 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 ಸ್ವಾಮಿ ನಡೆಯಿರಿ, ಕೈ ಕಾಲು ಮುಖ ತೊಳೆದುಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿವರಂತೆ, ಬನ್ನಿ. ಆಯ್ತು ರೇವತಿ. ಹುಟ್ಟಿದೆ ನಾನು ನಿನ್ನ ಬೆಚ್ಚಿ ಹೋಗಲು ನನ್ನೇ ಕುಂಕುಮ ಹಾಕಿ ಉಳಿಲಿಲ್ಲ ನೀ ಕದರಿ ಕೆಳಲಿಲ್ಲ ಹೊರಬಿಡಿ ಗಮ್ಮತ್ತಕ್ಕೆ ಬದನಗ ಜಗಳ ನನ್ನ ಹಕ್ಕಲಾಗ ನಗ ಭಾಗ್ಯ ಹರಿದ ಮಣ್ಣ ಮುಗಿನ ಹೆಣ್ಣಿನ ಸಾವು ಎಂಬತ್ತು ಸಾವಿರ ನನ್ನ ಬೇಡ ಎಂಬತ್ತು ಸಾವಿರ ನನ್ನ ಬೇಡ ಸ್ವಾಮಿ ದಿವಸ ನನ್ನ ಹೆಸರು ಸ್ವಾಮಿ ದಿವಸ ನನ್ನ ಹೆಸರು ಈಟ್ಗಳಿದ್ಮೇಲೆ ಯುದ್ಧ ಮಾಡಲೇಬೇಕು. ತಾತ್ರೆ ವೀರಮರಣ, ಯಾತ್ರೆ ಸಿಂಹಾಸನ, ಮಡಣ. ರೇವತಿ ಕೆಂಪು ರಂಗಿನ ಬಟ್ಟೆ ತೊಟ್ಟಿಕೊಂಡು
ಊರ್ವಶಿ ರಂಬೆಗೆದ್ದಲ ಮಿಗಿಲಾಗಿ ಕಾಣುತ್ತಿರುವ ರೇವಣ ಚಿತ್ರ ಹೆಂಡತಿ ರೇವತಿ. ರೇವತಿ, ನಿನ್ನ ಬೆಳ್ಳನೆ ಬಣ್ಣವನ್ನು ಕಂಡು ನಿನ್ನ ತಿಳಿವಾದ ನಡವನ್ನು ನೋಡಿ ಉಚ್ಚತ್ತವಾಗಿದೆ ನನ್ನ ಮನ. ಬೊಗಸಗ್ಗನ ನಿನ್ನ ಕಣ್ಣೋಟ ಚಿತ್ತವನ್ನೇ ಚಂಚಲ ಮಾಡಿದೆ. ಒಂದಲ್ಲ ಒಂದು ದಿನ ನನ್ನ ಸಂಗಣ ಮಾಡಿ ಗೆದ್ದೆ ತೀಡಿ ಬಂಗಾರ ಜಿಂಕದಂತ್ರು ದೇದ ಸುಖವನ್ನ ನಾ ಸೈವದಿದ್ದರೆ ನನ್ನ ಹೆಸರ ಪ್ರಳಯಾಂತಕ ಪ್ರತಾಪ ಸಿಂಹನೇ ಅಲ್ಲ. ನನ್ನನ್ನು ಯಾಕೋ ಬೆನ್ನಟ್ಟಿಕೊಂಡು ಬಂದೆ?
ನನ್ನ ಯಾಕೆ ಬೆನ್ನ ಹತ್ಕೊಂಡ್ ಬರ್ತಾ ಇದೀಯಾ? ನೀನು ಯಾವನಾದರೆ ನನಗೇನು? ನನಗೆ ಬೇಕಾಗಿರುವುದು ನಿನ್ನ ಪ್ರಾಣ. ಪ್ರಾಣ? ನಿನ್ನ ಪ್ರಾಣವನ್ನು ಪರಮಾತ್ಮನ ಲೋಕಕ್ಕೆ ಪಾರ್ಸಲ್ ಮಾಡಬೇಕೆಂದು ಪಣ ತೊಟ್ಟು ಬಂದಿರುವನು ನಾನು. ನಿನ್ನ ಪ್ರಾಣವನ್ನು ಇಡೀ ಊರಿಗೆ ಊರೇ ಕಾಪಾಡಲು ಬಂದರು ನಿನ್ನ ಜೀವಂತವಾಗಿ ಬಿಡುವುದಿಲ್ಲ. ಇದು ನನ್ನ ಪೌರುಷ. ಮುಗಿಯಿತು ನಿನ್ನ ಆಯಸ್ಸು. ಯಾರಲ್ಲೇ ಕತ್ತೆ ನೀನು? ಅವನ್ನೇಕೆ ಕೊಲೆ ಮಾಡಿದೆ? ನಾನು ಯಾರ? ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ರಾವಣ. ಸರ್ವೋತ್ರ ಸರ್ವ ಸ್ವಾತಂತ್ರ್ಯ ಪಡೆದ ಪ್ರಭುತ್ವವರ್ತಿ. ಎಲ್ಲ ಬ್ರಹ್ಮಾಂಡಗಳ ತಂಡೋಪಿಗಳ ತಂಡವನ್ನೇ ಚಂಡಾಡಿ ದಂಡುದಾಳಿಗಳ ಮಂಡ ನಾಯಕನಾದ ಗಂಡದಯ ಗಂಗರ ಪ್ರಚಂಡವರ್ತಿ ಚಕ್ರವರ್ತಿ. ನಿನಗೆ ಅವನನ್ನು ಕೊಲೆ ಮಾಡಿದ ಕಾರಣ ಹೇಳಬೇಕಾ ಅಥವಾ ನಾನು ಯಾರು ಎಂದು ಹೇಳಬೇಕಾ? ರಾಜರು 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 ರಾಜಾದಿರಾಜರು. ಅವರ್ಯಾರು ಬಂದರು, ಅವರ್ಯಾರನ್ನ ಆಗದು ಬಿಟ್ಟುವುದು ಇಲ್ಲ, ಆಗುವುದು ಇಲ್ಲ. ಮೊದಲು ನೀನು ಯಾರು ಅಂತ ಹೇಳಲಿ, ಆಮೇಲೆ ಕಾರಣ ಹೇಳುವಂತೆ. ನಮ್ಮ ಭಾರತದ ಬಾವುಟ ನೋಡಿದ್ಯಾ? ನೋಡಿದ್ದೇನೆ. ಅದಕ್ಕೆ ಬಣ್ಣ ಎಷ್ಟು ಗೊತ್ತಾ ನಿನಗೆ? ಏ ಪ್ಯಾತ ಬೆರಳ ಚಿಪ್ಪು ಬಾಲಕನಿಂದ ಹಿಡಿದು ಸಾಯುವ ಮುದುಕೊಂಡು ಕೂಡ ಹೇಳುತ್ತಾನೆ, ಕೇಸರಿ ಬಿಳಿ ಹಸಿರು ಎಂದು ಮೂರ ಬಣ್ಣದಲ್ಲಿ ಒಂದು ಚಕ್ರವಿರುತ್ತೆ ಎಂದು. ಡೋಂಟ್ ಶೋ ಯುವರ್ ಆಟಿಟ್ಯೂಡ್, ಇಟ್ಸ್ ಮೀ. ಯುವರ್ ಆಟಿಟ್ಯೂಡ್ ಇಸ್ ಮೈ ಡಸ್ಟ್ ಆಫ್ ಮೈ ಫುಟ್. ಅದೇ ಚಕ್ರವರ್ತಿಯೇ ಈ ಚಕ್ರವರ್ತಿ. ಚಕ್ರವರ್ತಿ ಸಾಮ್ರಾಟ ಚಕ್ರವರ್ತಿ ಹೆಸಡೆ ಕೊಡ ತಕ್ಷಣ ನೀನೇನು ಸಾಮ್ರಾಟ ಚಕ್ರವರ್ತಿ ಆಗಲಿಲ್ಲ. ಈ ಪ್ರತಾಪ ಸಿಂಹನ ಬಲಗೈ ಬಂಟಾಗಿದ್ದ ರೋಡಿಯನ್ನ ಕೊಲೆ ಮಾಡಿದಲೆ ಕತ್ತಿನ ನಮಗಡೆ ಪ್ರತಾಪ ಸಿಂಹ ಲೇ ಎಂದವರಿಗೆ 4 ನಿಮಿಷಕ್ಕೆ ಬದುಕಕ್ಕೆ ಬಿಟ್ಟವನಲ್ಲ ಈ ಚಕ್ರವರ್ತಿ. ಇಂದು ಏಕೋ ನಿನ್ನ ಟೈಮ್ ಸರಿಗಿದೆ, ನಿನ್ನ ತಾಯಿ ಹೊಟ್ಟಿ ತಣ್ಣಗಿದೆ. ಯಾಕೆಂದರೆ ಈ ಚಕ್ರವರ್ತಿ ತಿರುಕೊಂಡೇ ಬೇಟೆಯಾಡೋದು. ಅದಕ್ಕೂ ಮಿಗಿಲಾಗಿ ಯಾರ್ಗ ಎಗರಾಡಿದರೆ ನಿನ್ನ ಕೈ ಕಾಲು ಕಟ್ಟಿ ಯಮನ ಹತ್ತಿರ ಎಳ್ಕೊಂಡು ಹೋಗ್ಬೇಕಾಗಿರುತ್ತದೆ. ಜ್ಞಾಪಕದಲ್ಲಿರಲಿ. ಲೇ ಚಕ್ರವರ್ತಿ, ನಿನ್ನ ಪೌರುಷದ ಜಂಬದ ಮಾತನ್ನು ಕೆಳೆ ಎದರಿ ಎಡೆ ಅಂತ ನಿಂತ ಕೊಡ್ತೇನೆ, ತಿಳಿದುಕೊಳ್ಳಬೇಡ. ನಿನ್ನಂತ ಎದುರಿಗೆ ತಕ್ಕ ಎದುರಳಿ ಹುಲಿಗೆ ಹುಲಿ ಯಾ ಹುಲಿ ನಿನ್ನಂತ ಯಬ್ಬುಲಿಗೆ ತಕ್ಕವಲಿನೇ ಈ ರಾಜಾವುಲಿ ಎನ್ನುವುದು ಮರೆಯಬೇಡ. ಲೇ ಪ್ರತಾಪ ಸಿಂಹ, ನಿನಗೊಂದು ಮಾತು ಹೇಳ್ತೀನಿ, ಜ್ಞಾಪಕದಲ್ಲಿಟ್ಟುಕೋ. ಭಕ್ತಿ ಎಂದ ತಕ್ಷಣ ನೆನಪಿಗೆ ಬರುವರು ಕನಕದಾಸರು. ಯುಕ್ತಿ
ಅಂದ ತಕ್ಷಣ ನೆನಪಿಗೆ ಬರುವರು ಕವಿ ರತ್ನ ಕಾಳಿದಾಸರು. ಶಕ್ತಿ ಅಂದ ತಕ್ಷಣ ನೆನಪಿಗೆ ಬರುವರು ನನ್ನ ರಾಜ್ಯ ದೈವವಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು. ಸಾಮ್ರಾಟ ಎಂದ ತಕ್ಷಣ ನೆನಪಿಗೆ ಬರುವರು ಅದೇ ಶೋಕ ಸಾಮ್ರಾಟ ಚಕ್ರವರ್ತಿ. ಅದೇ ಚಕ್ರವರ್ತಿಯೇ ಈ ಚಕ್ರವರ್ತಿ. ಬರುತ್ತೇನೆ ಮಗನ, ದಟ್ ಈಸ್ ಚಕ್ರವರ್ತಿ. ದಟ್ ಈಸ್ ಚಕ್ರವರ್ತಿ. ಚಕ್ರವರ್ತಿ ನಿನ್ನಂತ ಚಕ್ರವನ್ನೇ ಸೃಷ್ಟಿ ಮಾಡಿದರು. ಆ ಚಕ್ರವನ್ನೇ ಬೆದರಿಸಿ ಹೊರ ಬರುವ ವೀರ ಪರಾಕ್ರಮಿ ಪ್ರತಾಪ ಸಿಂಹ. ಚಕ್ರವರ್ತಿ ಚಕ್ರವರ್ತಿ ಲೇ ಚಕ್ರವರ್ತಿ, ನಿನ್ನ ಜೀವನದ ಚಕ್ರವನ್ನೇ ವಕ್ರಗತಿಯಲ್ಲಿ ತಿರುಗಿಸಿ ನಿನ್ನನ್ನು ಇದೇ ನಡು ಬೀದಲ್ಲ ಅಟ್ಟಾಡ್ಸಿಕೊಂಡು ಹೊಡೆದು ಸಾಯಿಸಲಿಲ್ಲದರೆ ನನ್ನ ಹೆಸರು ಪ್ರಕೃತಿಯ ಪಟ್ಟವನ್ನೇ ಅದಲ ಬದಲು ಮಾಡಲು ಒಟ್ಟಿ ಬಂದ ಪ್ರಯಾಂತಕ ಪ್ರತಾಪ ಸಿಂಹನೇ ಅಲ್ಲ. ಚಕ್ರವರ್ತಿ ಚಕ್ರವರ್ತಿ ಲೇ ಚಕ್ರವರ್ತಿ, ನಿನ್ನಂತ 1000 ಜನ ದುಶ್ಮನ್ಗಳು ಉಟ್ಕೊಂಡ್ರು ನಂಗೆ ನೋವರಿ. ಯಾಕಂದ್ರೆ ನಾನು ಹುಟ್ಟಿದ್ದೆ ಜಂಗಲಲ್ಲೇ. ಮಹಾರಾಷ್ಟ್ರ ಮನಿತಾನ ಹರ್ಕೊಂಡಿ ನನಗಾಗಿ ಬಾಳೆ ಹಾಳ ಮಾಡ್ಕೊಂಡಿ ಗೆಳತಿ ನಿನಗ ಏನಾರ ಪಡ್ಕೊಂಡಿ ಹೆಣ್ಣಿಗೆ ಇರೋದು ಒಂದು ಒಗತಾನ ಬ್ಯಾಡಾಗಿ ಬಿಟ್ಟು ಕುಂತೇನ್ ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ ಮಡಿಕೇರ್ಯಾಗ ನನ್ನ ತಿಳಿದಾರ ಸಮಾಧಾನ
ನಮ್ಮ ಸುದ್ದಿ ಗೊತ್ತಾದರ ಅತೈತಿ ವನ ಕದನ ಬಂದದ್ದು ಬರಲಿರಲಿ ಬಿಡ ನನ್ನ ತಪ್ಪು ತಿಳಿಯಬ್ಯಾಡ ಬೆಟ್ಟದಂತ ಮನಸೈತೆ ಬೀರುಂದ ಮರತಾನಂತ ಇರಬ್ಯಾಡ ಇಷ್ಟ ಏನ ನಮ್ಮ ಜೀವನ ದಿವಸಾಳತೈತೆ ಈ ಮನ ಗೆಳತಿ ಗೆಳತಿ ಸಾಯತನ ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ ಅಗಲಿ ಯಾಕ ನೋವ ಯಾರಿಗಳಲ್ಲ ಗೆಳತಿ ಹೋಗೋ ಅವನು ಏನ್ ತುಡುಗೈತ್ರಿ ಅಪ್ಪಿ ಕರಿಗೆ ಕರಮ್ಮ ಕಡೆ ಮೆಸಕ್ ಹೋದ್ರ ಸಿದ್ದಪ್ಪಜ್ಜನ್ ಕಾಟ ಉದಯ ಧರ್ಮಪ್ಪನ ಕಡೆ ಹೋದ್ರ ಇಳಿಗೇರ್ ಶಾನಪ್ಪ ಮಾವನ್ ಕಾಟ ಎಲ್ಲಿ ಬ್ಯಾಡ ಅಂತಂದು ಊರ್ ಮುಂದಲ ಹಳದಾಗ ಮೇಸಿದ್ರ ಒಂದು ಕುರಿ ಗೋಡ್ರ ಪರ್ಶಾಂತಪ್ಪ ಮಾವನ್ ಹೊಲ್ದಾಗ ಹತ್ತಿ ಚಂಡ್ ತಿಂದು 20,000 ದಂಡ ಕಡಿಸ್ಬಿಟ್ಟೈತಿ ನೋಡ್ರಿ ಅಪ್ಪ ಸಾಕಾಗ್ಬಿಟ್ಟೈತ್ರಿ ಅಪ್ಪ ಈ ಕುರಿ ಕಾಯೋದು ಗಡಬಡ ಮಾಡಿ ಬಾರ್ಲೆ ಹುಡುಗಿ ಆಡೋನು ಚಿನ್ನಪಾನಿ ಗಡಬಡ ಮಾಡಿ ಬಾರ್ಲೆ ಹುಡುಗಿ ಆಡೋನು ಚಿನ್ನಪಾನಿ ಆಡೋನು ಚಿನ್ನಪಾನಿ ಊರಗ ಹಚ್ಚತನ ಚಿಮಣಿ ಆಡೋನು ಚಿನ್ನಪಾನಿ ಊರಗ ಹಚ್ಚತನ ಚಿಮಣಿ ಅದ ಹಂಗಲ್ಲ ಇಲ್ಲಿ ಹಾಡ್ತೀನಿ ಕೇಳ ಬಂದ್ರ ಮಾಮನ್ನ ಬುಲೆಟ್ ಗಾಡಿ ಗಾಡಿ ಪಡ್ಡ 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 ಗಾಡಿ ಪಡ್ಡ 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 ಕಾಲೇಜ್ ಹುಡುಗರು ಕೊಟ್ಟ ಮುಗು ಬಟ್ಟ ಕಳ್ಳದೇನ ನೀವಂತ ಪ್ರೀತಿ ಮುರುದೇನ ನಾ ಕೊಟ್ಟ ಮುಗು ಬಟ್ಟ ಕಳ್ಳದೇನ ಜೀವಂತ ಪ್ರೀತಿ ಮುರುದೇನ 3 ವರ್ಷದ ಪ್ರೀತಿನ 3 ದಿನದಾಗ ಮುರುದೇನ 3 ವರ್ಷದ ಪ್ರೀತಿನ 3 ದಿನದಾಗ ಮುರುದೇನ ಜೋಡಿಲೆ ಹೋಗಾಗ ದೇವರಿಗೆ ಮುತ್ತ ಕೊಟ್ಟಿ ನನ್ನ ತುಟಿಗೆ ಜೋಡಿಲೆ ಹೋಗಾಗ ದೇವರಿಗೆ ಮುತ್ತ ಕೊಟ್ಟಿ ನನ್ನ ತುಟಿಗೆ ನಿನ್ನ ತೊಡಿ ಮ್ಯಾಲ ಮಲಗಿಸಿ ಇರತ ನಂದಿ ನನ್ನ ಜೋಡಾಗಿ ನಿನ್ನ ತೊಡಿ ಮ್ಯಾಲ ಮಲಗಿಸಿ ಇರತ ನಂದಿ ನನ್ನ ಜೋಡಾಗಿ ದೋಸ್ತ ನಾ ಹಾಡ್ತೀನಿ ಇಲ್ಲಿ ಕೇಳ ಹಾಡ ಹಾಡ್ತೀನಿ ತಡಿ ಅದಕ್ಕ ಬಂದಿವಿ ಫೋನ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು ಫೋನ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು ನಮ್ಮ ಕಾಲೇಜ್ ಹುಡುಗ ನಮ್ಮ ಕಾಲೇಜ್ ಹುಡುಗ ನಮ್ಮ ಕಾಲೇಜ್ ಹುಡುಗ ಕಾಲಗೊಂದ ದಾರ ಕಟ್ಟೆನು ನಮ್ಮ ಕಾಲೇಜ್ ಹುಡುಗ ಕಾಲಗೊಂದ ದಾರ ಕಟ್ಟೆನು ಫೋನ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು ಫೋನ್ ಕೊಟ್ಟನು ಫೋನ್ ನಂಬರ್ ಕೊಟ್ಟನು ನಮ್ಮ ನಾಟಕ ಹುಡುಗ ನಮ್ಮ ನಾಟಕ ಹುಡುಗ ನಮ್ಮ ನಾಟಕ ಹುಡುಗ ಕಾಲಗೊಂದ ದಾರ ಕಟ್ಟೆನು ನಮ್ಮ ನಾಟಕ ಹುಡುಗ ಕಾಲಗೊಂದ ದಾರ ಕಟ್ಟೆನು ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಅನ್ನದಿ ಅನ್ನೋದು ಡೌಟ ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಅನ್ನದಿ ಅನ್ನೋದು ಡೌಟ ನೀ ಹತ್ತಿದ ಕಾರ್ಗಾಡಿ ಮಾರಿ ಹೊಸಾದ ತಂದನ ಬಾರಿ ನೀ ಹತ್ತಿದ ಕಾರ್ಗಾಡಿ ಮಾರಿ ಹೊಸಾದ ತಂದನ ಬಾರಿ ನೀ ಹೋದ ಮ್ಯಾಲ ಯಾರನ್ನ ಕರ್ಕೊಂಡ ತಿರ್ಗಾಲಿ ಹೇಳ ಗೆಳತಿ ನೀ ಹೋದ ಮ್ಯಾಲ ಗೆಳತಿ ನಾನು ಯಾರನ್ನ ಕರ್ಕೊಂಡ ತಿರುಗಲಿ ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ ಬಾದಾಮಿ ಹುಡುಗಿನಿ ಬಾರಿ ಅಂದಾಗ ಬರ್ತ ನಾರಿ ಬಾದಾಮಿ ಹುಡುಗಿನಿ ಬಾರಿ ಅಂದಾಗ ಬರ್ತ ನಾರಿ ಇಲ್ಲಿ ಹಾಡ್ತೀನಿ ಕೇಳ ನಾ ಹಾಡ್ತೀನಿ ನೋಡಿ ಟ್ರೆಂಡಿಂಗ್ ಹಾಡ ಅದಕ್ಕ ಬಂದಿವ ಮತ್ ಕೇಳಕ ಹೂವಿನ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಪ್ರೀತನವಾದಂತೆ ಬಂದೆ ನೀನು. ನಂಬಿದ ಗೆಳೆಯಾಗ ಕೈಯ ಕೊಟ್ಟು ಆದಿ ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಾಗ ಕೈಯ ಕೊಟ್ಟು ಆದಿ ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಾನು ಕೊಡಿಸಿದ ಚಾಳ ಬಳಿಯ ನೀನು ಬಿಚ್ಚಿಟ್ಟಿ ನನ್ನ ಮರೆಯುವುದಿಲ್ಲ ಅಂತ ಅಂಗಾರ ಮುಟ್ಟಿದ್ದಿ. ಹೊಸ ಮಲಗಿದ್ದಾಗಿ ನಮ್ಮ ಊರಗಿಸಿ ದಾಟಿದೆ. ನಂಬಿದ ಗೆಳೆಯಾಗ ಕೈಯ ಕೊಟ್ಟಾದಿ ಹೊಸ ಗಂಡನ ಮಾಡಿಕೊಂಡು ಗೆಳತಿ ಸಟ್ಟಾದಿ. ಪ್ರೀತಿ ಮಾಡಕ ನಿಂತ ಊರ್ಗಂದ ಹಿಡುತ್ತಿದ್ದೆ ನಿಮ್ಮಂಗನ ಕವರ ಗಡ್ಡಿಲ್ಲ. ನಿಮ್ಮ ಮನೆ ಹಂಗ ನನ್ನ ಚಿಲ್ಲತನ ಮಾಡಾಕ ನಾ ಊರ ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ ಊರಿಗಂದ ಹಿಡುತ್ತಿದ್ದೆ ನಿನ್ನಂಗನ ಕವರ ಗಡ್ಡಿಲ್ಲ. ನಿಮ್ಮ ಮನೆ ಹಂಗ ನನ್ನ ಚಿಲ್ಲತನ ಮಾಡಾಕ ನಾ ಊರ ಬಿಟ್ಟ ನಿಂತಿಲ್ಲ. ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹಾನಿ ಮಾಡಿ ಹಾನಿ ಮಾಡಿ ಎಷ್ಟನ ಗೆಳತಿ ಚಾಡಿಸುವ. ಒಬ್ಬನ ಕೂಡ ಇರು ಚಂದಂಗ ಇಲ್ಲಂದ್ರ ನೀ ನಿಂದರ್ತಿದಿ ನಡು ಆದಾಗ. ಒಬ್ಬನ ಕೂಡ ಇರು ಚಂದಂಗ ಇಲ್ಲಂದ್ರ ನೀ ನಿಂದರ್ತಿದಿ ನಡು ಆದಾಗ. ಅಯ್ಯಯ್ಯೋ ಯಪ್ಪ 10 ವರ್ಷ ಗಂಟ್ಲೆ ಕುರಿ ಕಾಯ್ಕೊಂತ ಬಂದ್ರು ಇಂಥ ಫಿಗರ್ ಕಣ್ಣಿ ಬಿದ್ದಿದ್ದಿಲ್ಲ. ಏನು ಮಾಲ್ ಐತ್ರಿ ಅಪ್ಪ ಇದು, ಎಂತ ಮಾಲ್ ಐತಿ. ನಮ್ಮೂರು ಹಳ್ಳದ ದಂಡ ಹಿಡ್ದು ಹೊಂಟ್ರ ನಮ್ಮ ಕೆಲಸ ಪಾಸ್ ಆದಂಗ. ತಡಿ ತಡಿ ಹೊಸ್ಪಡಿ ಯಾವ ಫೋನ್ ಹಚ್ನಿ. ಹಲೋ ಶಾನ್ ಏನ್ಲೇ ಮಾತಾಡೋದು? ಹೌದ್ಲೇ ನೀ ಯಾರು? ನಾನ್ಲೇ ಬೀರ್ ಮಾತಾಡೋದು. ನನ್ನ ನಂಬರ್ಸ ಕೂನ್ ಸಿಗೋಲ್ದೇ ನಿಂಗ? ನಿನ್ನ ನಂಬರ್ ಕೂನ್ ಹಿಡಿಯಕ್ಕೆ ನಂದು ಮೊಬೈಲ್ ಡಿಸ್ಪ್ಲೇ ಹೋಗೈತ್ಲೆ ದೋಸ್ತ. ಎಲ್ಲಿ ಕೂನ್ ಹಿಡಿಬೇಕು? ಯಾಕೆ ಒಳ್ಳೆ ಮಠ ಮಧ್ಯಾಹ್ನದಾಗ ಫೋನ್ ಹಚ್ಚಿದಲ್ಲೇ ಹುಡುಗ? ಲೇ ಒಂದು ಕರಿ ಬಂದೈತ್ಲಿ, ಒಂದು ಕರಿಗೆ. ಲೇ ಮೊಳ್ಳು ಕರಿಗೆ ಬಂದ್ರೆ ಅಷ್ಟ್ಯಾಕೆ ಮ್ಯಾಲ ಕೇಳ್ತಿದ್ಲಿ? ಯಾಕೆ ತುಡುಗಿಲಿ ಬುಧವಾರ ಜಾಲಿಯಾದ ಸಂತಿಗೆ ಹೋದ್ ಮಾರ್ಕೊಂಡು ತಿನ್ಬೇಕಂತ ಮಾಡಿ ಏನು ಮಗನ? ಮಾರುವಂತ ಕರಿಗೆ ಅಲ್ಲೇ ಮಗ, ಇದು ಮಾಡುವಂತ ಕಳಿಗೆ. ಅಯ್ಯೋಯ್ಯೋಯ್ಯೋ ಏನ್ ಹೇಳಕತ್ತಿಲೆ ಬೀರ ನೀನು? ಏನ್ ಹೇಳಕತ್ತಿ? ಹೌದ್ಲಿ ಸೂರ ಗಳ್ಳಗ ಹಿಟ್ಟಾಗೈತ್ಲಿ ಮಾಲ್. ಎದಿಗೆ ಪಿಟ್ಟನ ಜಂಪರ್ ಹಾಕೈತಿ. ಒಂದು ನಮೂನಿ ಗುಳ್ಳಪ್ಪ ಎಣ್ಣ ಇದ್ದಾಗೈತಿ ನೋಡಿ ಎಣ್ಣಾಯಿ. ಒಬ್ಬರೇ ಮಗನ ದೌಡ ಫೋನ್ ಇಡ್ಲೆ. ನಾನು ಸಟ್ಟಾಗ ಅತ್ತಗ ಕುರಿ ಹೊಡ್ಕೊಂಬಂದ್ಬಿಡ್ತೀನಿ. ತಂಡಗೆ ತಿಂಡಿ ಕಡಲ್ಲ ಹಂಚ ಬಿಡೋಣ. ಅಯ್ಯಯ್ಯೋ ಮುಟ್ಬೇಡ್ರಿ, ನಮಗೆ ತಡ್ಕೊಳಕ್ ಆಗೋದಿಲ್ಲ. ಯಾಕ್ರಿ ನಿಮಗೇನು ಕುದುರೆ ಜಡ್ಡ ಐತೇನ್ರಿ? ಮತ್ತ ಕುದುರೆ ಜಡ್ ಅಲ್ಲವಿ, ಕುರಿ ಹಾಲು ಕುಡಿದು ಬಾಡಿ ಫುಲ್ ಪವರ್ ಐತಿ. ನಿಮ್ಮಂತ ಹುಡುಗಿಯರು ಮುಟ್ಟೋದು ಅಷ್ಟ ತಡ. ಶಟದ ಎದ್ದು ನಿರ್ತೈತಿ. ಏ ಏನದ ಎದ್ದ ನಿಂದ್ರದು? ಅದಲ್ಲೇ ಹುಡುಗಿ ಕುರಿಗಾರ ಹುಡುಗನ ದೇಹದಾಗಿನ ಪವರ್. ಅಂತೂ ನಿಮ್ಗ ನಮ್ಮ ಇದು ಸಿಕ್ಕಿಲ್ಲ ಅಂದಂಗ ಆತು. ಎಲ್ಲಗಂದಿ ಒಟ್ಟು ಎಷ್ಟು ದೊಡ್ಡವನಾದ್ರೂ ಒಂದು ಹುಡುಗಿ ಕೂಡ ಟಚ್ ಮಾಡ್ಕೊಂಡಿಲ್ಲಿ ನನ್ನ ಬಾಡಿಗ. ಹೌದಾ? ಹಂಗಂದ್ರೆ ನಿನಗೆ ಇನ್ನ ಸಿಮ್ ಕಾರ್ಡ್ ಆಕ್ಟಿವೇಶನ್ ಆಗಿಲ್ಲ ಅಂದಂಗ ಆತು. ಎಲ್ಲಗಂದಿ ಒಟ್ಟು ಎಷ್ಟು ದೊಡ್ಡವನಾದ್ರೂ ಒಂದು ನಾನು ಸಿಮ್ ಕಾರ್ಡ್ ಆಕ್ಟಿವೇಶನ್ ಮಾಡ್ಬೇಕಂತೇಳಿ ಮೊಬೈಲ್ ಹುಡ್ಕ್ಯಾಡಿದೆ. ಅವನು ಒಂದು ಕೈ ಸೊಟ್ಟಿದ್ದು, ಒಂದು ಕಾಲ್ ಸೊಟ್ಟಿದ್ದು, ಒಂದು ಕಾಮನ್ ಸಟ್ಟ ಸಿಗಲಿಲ್ಲ. ಹಂಗಾಗಿ ನಾನು ಸಿಮ್ ಭದ್ರವಾಗಿಟ್ಟಿನಿ. ಒಂದ್ ವೇಳೆ ನಿಮ್ದು ಕೊಟ್ರೆ ತುರಿಕ್ ಬಿಡ್ತೀನಿ ನಾನು ಒರಿಜಿನಲ್ ಸಿಮ್ ಕಾರ್ಡ್. ಅಯ್ಯಯ್ಯೋ ನನ್ನ ಬಹುದೂರ್ ಬಂಟ,
ನನ್ನ ಮೊಬೈಲಿಗೆ ನಿನ್ನ ಸಿಮ್ ಕಾರ್ಡ್ ಕೊಡ್ಬೇಕಂದ್ರ ನಿನ್ನ ಸಿಮ್ ಕಾರ್ಡ್ ಗಟ್ಟಿರ್ಬೇಕು, ಇಲ್ಲಾಂದ್ರ ಮಗನ ಒಳಗ ಮುರ್ಕೊಂಡ ಹೋಗುತ್ತೈತಿ. ಯಾಕೆ ನಿಂದು ಕಾಪಿ ಸೆಟ್ ಏನು? ಅಲ್ಲ ಮಗನ, ನಂದು ಕೊಪ್ಪಿ ಸೆಟ್ ಅಲ್ಲ, 14,000 ರೂಪಾಯಿದು ಸ್ಕ್ರೀನ್ ಶಾಟ್ ಮೊಬೈಲ್. ತಾನಾಗಿ ತಾನು ಒತ್ತಿದ್ರ ಐತಲ್ಲ, ತಾನಾಗಿ ತಾನ ಚೇಂಜ್ ಆಕಿತ್ತದು. ಚೇಂಜ್ ಆಗ್ಬೇಕಲ್ರಿ ಮೇಡಮ್ ಅರ, ಆ ಬೆರಳಾಗ ಅಂತ ಶಕ್ತಿ ಕೊಟ್ಟನ ದೇವ್ರು. ಮೊದಲು ಮಾಡೋ ಕೆಲಸ ಕೈಯಾಗಿನ ಬೆರಳಲ್ಲ. ಹೌದಲ್ಲ ಕುರಿಗರ, ಹಂಗಾರ ನೀನು ಬಾಳ ಬೆರಕೆದಿ ಅಂದಂಗಾತು. ಹೌದು, ಹಂಗಂದ್ರ ಮತ್ತೆ ನಿನ್ನ ಹೆಸರು ಹೇಳಲ್ಲ. ನನ್ನ ಹೆಸರು ಕೇಳಿದ್ರು ಹುಡುಗಿ ಬಸರಕ್ಕಿ. ಮಾಳಮ್ಮ ಅಂತಾಳ ಶಿವ ಮಾಮ ಅಂತ, ಈ ಕಡೆ ಶಾನಮ್ಮ ಅಂತಾಳ ಶಿವ್ಯ ಅಂತ, ನಿಮ್ಮಂತ ಹರಿಯದ ಹುಡುಗರು ಅಂತಾರ ಶಿವು ಅಂತ. ಅಂತದ್ರಾಗ ನನ್ನ ಈ ಪಾಟ್ನಾಗಿನ ಹೆಸರು ಬೀರ ಅಂತಾರ. ಮತ್ ನಿಮ್ಮ ಹೆಸರು? ಹೌದಾ, ಹಂಗಂದ್ರ ನನ್ನ ಹೆಸರು ಹೇಳ್ಬೇಕ ನಿಮ್ಗ? ಅಲ್ಲಿ ಮುಂದೆ ಕುಂತಾರಲ್ಲ ಮಾಮರ, ಅಲ್ಲಿ ಇಷ್ಟು ನಿಂತಾರ ನೋಡ, ಸೈಡ್ ನಿಂತಾರಲ್ಲ, ಅವರು ನನಗ ಬಂಗಾರು ಬಂಗಾರು ಅಂತ ಅಂತಾರ. ಈ ಕಡೆ ನಿಂತಾರಲ್ಲ ಅವ್ರು ಬಂಗಾರಿ ಬಂಗಾರಿ ಅಂತಾರ ನೋಡು ಮಮ್ಮ. ಯವ್ವ ಒಮ್ಮೆಕ್ಲೆ 3 ಇಟ್ಟಾರ ನಿಮಗ? ಹಂಗ್ಯಾಕದು ನೋಡು, ನನಗ ಹೆಸರು 3 ಇಟ್ಟಿಲ್ಲ, 3 ತರ ಹೆಸರು ಕರೀತಾರ ಅಂದೆ. ಹಂಗ್ಯಾಕದು? ಎಲ್ಲಿ ಹೇಳ್ತೇವ? ನೀವ್ಯಾಕೆ ತಲೆ ಕೆಡ್ಸಂತೀರಿ? ನಿಮ್ಮಂತ ಹಂಗಮ್ ಹುಡುಗಿಯರ್ಗೆ ಒಂದೊಂದು ಇಟ್ರ ಗಾವ್ ಆಗೋದಿಲ್ಲ, 3 ಇಟ್ರ ಮನ್ಸಿಗೆ ಒಂದ್ ಸ್ವಲ್ಪ ನೆಮ್ಮದಿ ಆಕೈತಿ. ಹೌದಲ್ಲ ನನ್ನ ಫಕೀರ, ಹೌದು ನೋಡು, ನನಗ 3 ಹೆಸರು ತರ ಕರೀತಾರ, ಅದನ್ನ ನಾ ಹೇಳಿದ್ದು. ಸರಿ ಸರಿ, ದಾರಿ ಬಿಡ, ನಾನು ಮನೆಗೆ ಹೋಗ್ತೀನಿ. ನಿಂತರ ನಿಂದಿರ್ಲಿ ನನ್ನ ಬಂಗಾರಿ, ನಿನ್ನ ಕೂಡ ಮಾತಾಡಿದ್ಕಾಗೈತಿ ನಂಗೆ ಕುಡ್ದಂಗೆ ಬೇರೆ. ಒಮ್ಮೆ ನನ್ನ ಕೈ ಹಿಡ್ದಾಡ್ಬಲ್ಲೆ ನೀ ಪ್ರೇಮದ ಹಾಡು. ಹಂಗಾರ ಮತ್ತೆ ಆಗ್ತಾಡ ಹೊಡಿಯಲ್ಲ. ಹೋಗಿ ಒಂದು ಹೊಸದ ಹಸಮನಿಯ ಗಡಿಗೆ ಕಾಲದ ಮುಗಿಸಿ ಗಜಮರಿಸಿ ಬರುತ್ತಲ ನನ್ನ ಹುಡುಗಿ ಬರುತ್ತಲ ವಾಸುಮನಿ.
ಹುಡುಗಿಯರು ಬಹಳ ಬೆರಕಿದ್ದಂಗೆ ಕಾಣ್ತಾನ. ಇವನಿಗ ನಮ್ಮ ಅಪ್ಪಗೆ ಹೇಳಿ ಇವನ್ ಕಡೆಯಿಂದ ಮದುವೆ ಮಾಡ್ಕೊಂಡ್ಬಿಟ್ರೆ ಆತು. ಲೇ ಬಂಗಾರಿ, ನನ್ನ ಕುರಿ ಆಗ್ಯಾವ ಎಲ್ಲೇ ಪರಾರಿ. ನಾಳೆ ಇಲ್ಲಿಗೆ ಬಾ, ನಿಂಗೆ 3 ಮರಿ ಮಾರಿ ತರ್ತೀನಿ, ಒಂದು ಜರ್ತಾರ್ ಸೀರಿ. ಬಂಗಾರಿ, ನಾನು ಬರ್ಲೆ? ಓಕೆನ? ಹೋಲೆ? ಹೋಗ್ತೇಟ? ಇಲ್ಲೇ ಇರ್ಲೇನ? ಹೋಗೋ. ನೆಕ್ಸ್ಟ್ ಅವಂದೈತೆ ಬರೋದೀಗ. ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಾರೋಲ ಪಾರೋಲ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಪಾರೋಲ ಪಾರೋಲ ನಾ ಪ್ರೇಮವೇ ಮಡಿಕೇರಿ ಹನುಮಪ್ಪನ ಜಾತ್ರೆಗೆ ಬರಲೇ ಗೆಳತಿನ ಕರ್ಕೊಂಡ ಎಂದೆಂದ ಬರುತ್ತನ ನಡಿಯ ದೋಸ್ತನ ನಾಡೇ ತಗೊಂಡ ನಾ ಪ್ರೀತಿಯಲ್ಲಿ ಕೊಡಿಸಿದ ಲಂಗಾಡೋನೆ ಹುಡುಗೊಂಡ ಎಂಡ ಮಂಚದ ಎದ್ದ ಕಾಣುವಾಗ ಹೂವ ಮುಡುಕೊಂಡ ಇದನ್ನ ಕೈಗೆ ಮೇರೆ ಮೇರೆ ಮೆಂದು ಮಗರಂಗೆ ಹೊತ್ತುಕೊಂಡ. ಹಂಗಲ್ಲ ದೋಸ್ತ, ಇಲ್ಲ ಹಾಡ್ತೀನಿ ಕೇಳ. ನಾನು ಮಸ್ತ್ ಕಾಣತಿ ಹುಡುಗ, ಮಸ್ತ್ ಕಾಣತಿ ಜೀನ್ಸ್ ಪ್ಯಾಂಟದೊಳಗ ನೀನು ಮಸ್ತ್ ಕಾಣತಿ. ಮಸ್ತ್ ಕಾಣತಿ ಹುಡುಗ, ಮಸ್ತ್ ಕಾಣತಿ ಜೀನ್ಸ್ ಪ್ಯಾಂಟದೊಳಗ ನೀನು ಮಸ್ತ್ ಕಾಣತಿ. ಏನು ಹೇಳಲಿ ನಾನು, ಏನು ಮಾಡಲಿ, ಏನು ಹೇಳಲಿ ನಾನು, ಏನು ಮಾಡಲಿ. ನಾಟಕ ಮಾಡುವ ಪೋರೆ ದೋಸ್ತ ಬಾರೆ ಬಾರೆ ಎಬಸಿ ತೋರಿಸತಾಳ ಗಗರೆ ಹುಡುಗರು ಯಾವ ಹೂವಾರೆ. ಮಡಿಕೇರಿ ಜಾತ್ರೆ ಮಾಡೋಣ ಖಾತ್ರೆ ಬಾಬಕ್ಕನಿ ರಾತ್ರಿ. ಮಡಿಕೇರಿ ಜಾತ್ರೆ ಮಾಡೋಣ ಖಾತ್ರೆ ಬರಬೇಕನಿ ರಾತ್ರಿ. ನಾಟಕ ಮಾಡುವ ಪೋರೆ ಕೊನೆತಾಳ ದೋಸ್ತ ಬಾರೆ ಬಾರೆ ಎಬಸಿ ತೋರಿಸತಾಳ ಗಗರೆ ಹುಡುಗರು ಹೋಗ್ಯಾವ ಹೂವಾರೆ. ಮಡಿಕೇರಿ ಜಾತ್ರೆ ಮಾಡೋಣ ಖಾತ್ರೆ ಬರಬೇಕನೇ ರಾತ್ರಿ. ಕರೆಂಟ್ ಹೋದ ಟೈಮಲ್ಲಿ ಹುಡುಕಾಗಿದ್ದ ಮಗ್ಲಲ್ಲಿ. ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗ್ಲಲ್ಲಿ. ಮನಸ್ಸಲ್ಲೊಂದು ರಾಸೆ ಹುಡ್ತು, ಏನ್ ಮಾಡಿ ಶಿವನೇ ಏನ್ ಮಾಡಿ. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲಿದ ಹುಡುಗಿ, ನಮ್ಮ ಕಾಲಿದ ಹುಡುಗಿ, ನಮ್ಮ ಕಾಲಿದ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ನಮ್ಮ ನಾಟಕ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ಮಾಮ ಪೂಚು ನಿಂದೈತಿ. ಲಗ್ನ ಮಾಡ್ಕೊಳಕ್ ಯಾಕೆ ಮಂಗ್ಯಾನ ನಿಂತಿಲ್ಲ ಹುಡುಗಿ? ನಿನ್ನ ಮದುವೆ ಆಗ್ಬೇಕಂತಂದೇಳಿ 3 ತಿಂಗಳಿಂದ ಕಾಯ್ಕೊಂಡು ಕುಂತೀನಿ. ಸರ್ದಾರ್ ಸೋರ ಅಯ್ಯೋ ನನ್ನ ಪಿಂಜಾರ, ಹಳೆ ಪಿಂಜಾರ. ಅಲ್ಲ ಮೊದ್ಲ ನಿನ್ನ ನಡ ಗಟ್ಟಿ ಐತಿಲ್ಲ ನೋಡ್ಕೊ. ನನ್ನ ನಡ ಗಟ್ಟಿ ಐತಿಲ್ ನೋಡ್ಕೊಬೇಡಿ ಬಂಗಾರ. ಮಾನ್ಯ ಕರ್ಯಮ್ಮನ ಉದಲ ಸಿಕ್ಕನ್ ಟ್ರ್ಯಾಕ್ಟರ್ ನಡಕ್ ಹಗ್ಗ ಕಟ್ಟಿ ಜಗ್ಗಿದ ಮಗ ಅದಿ ನಾನು. ನೋಡು ಮಗನ, ನೀ ಟ್ರ್ಯಾಕ್ಟರ್ ಜಗ್ಗಿರ್ಲಿ, ನೀ ಒತ್ತು ಬಂಡ್ಯಾರ ಜಗ್ಗಿರ್ಲಿ, ನನಗೇನಾಗೋದೈತಿ? ಬರೇ ನಾನು ಹಿಂದೆ ಬರ್ತಾನ ಮದುವೆ ಹಾಕಿನಿ ಅಂತ ಹೇಳ್ತಿಯಲ್ಲ. ಅಲ್ಲ ಮಗನ, ನಿನ್ನ ಹತ್ರ ಏನೈತಂತ ನಾನು ಮದುವೆ ಆಗ್ಬೇಕು ಹೇಳ್ಬಿಡ. ಏನು ಕಡಿಮೆ ಆಗೈತಿಲ್ಲ ಈ ಬಾವಡಿಗೆ? ದರ್ಶನ ನಂಗೆ ಇಟ್ಟಿದ್ದೀನಿ, ಧ್ರುವ ಸರ್ಜನ ನಂಗೆ ಇಟ್ಟಿದ್ದೀನಿ, ಗಿಲ್ಲಿ ನಟ ನಂಗೆ ಕಾಮಿಡಿ ಮಾಡ್ತೀನಿ. ಇನ್ನ ಏನು ಬೇಕು ನಿನಗ? ಬಾ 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 ಚಲೋ ಸುಂದ್ರಮ್ಮ ಬಾ. ಅಪ್ಪರ ಹುಡುಗ, ಬೆಳ್ಳಿ ಕಡ್ಗ, ಹೈಟ್ ವೇಟ್ ಇದ್ರನ ಭಾಳ ಆಕ್ಕೇತಿ. ಆದ್ರೆ ಒಂಚೂರು ಜಾಸ್ತಿ ದುಡಿಬೇಕು ನೋಡ್. ಮತ್ತೆ ಏ ಹುಚ್ಚ ದುಡಿಯಾಕಂದ್ರೆ ಎತ್ತಿದ ಕೈ ಮಿಕ್ಕಿದ ಮಗದಿನ. ಹಿಂಗ ಆಗಲಿ ರಾತ್ರಿ ನಮ್ಮ ಅಲ್ಲಪ್ಪನ ಟಮಿಗೆ ದುಡ್ದು 3 ಎಕರೆ ಹೊಲ. ಹೌದನ? 3 ಎಕರೆ ಹೊಲ ಹಿಡ್ದೇನ? ಇಲ್ಲ, ನಮ್ಮೂರ್ ದನಿಯರ್ ತ್ಯಾಕ್ ದುಡ್ದು ನಮ್ಮೂರ್ ದನಿಯರಿ ಮಾರಿನೇ ಇನ್ನೊಂದ್ 2 ಎಕರೆ ಐತಿ. ನಿನ್ ತ್ಯಾಕ್ ದುಡ್ದು ನಿಂಗೊಂದೆರಡು ಮಕ್ಳಾಗಿಂದ ಅವ್ರ ಹೆಸರ್ಲೇ ಬರೀತೀನಿ, ಅವ್ರ ಹೆಸರ್ಲೇ ಬರೀತೀನಿ. ಅಯ್ಯೋ ನನ್ನ ಸುಕುಮಾರ, ನೋಡು ನೀ ನನ್ನ ಹತ್ರ ದುಡಿಯೋದು ಬೇಡ, ನೀ ನನ್ನ ಹೆಂಡತಿ ಮಕ್ಕಳನ್ನ ಸಾಕೋದು ಬೇಡ. ನೋಡು ಮಗನ ತಡಿ, ನೋಡು ನೀ ಯಾವ್ದಾರ ಒಂದು ಹಾಳಿಗೆ ಬಿದ್ದ ಆ ಮುದುಕಿನ ಯಾವ್ದಾರ ಒಂದು ಮಾಡ್ಕೊ ಮಾಡ, ಆಮೇಲೆ ಸಂತಿಗಿಂತಿ ಮಾಡೋವಂತೆ ನಿನ್ನಿಷ್ಟ. ನೀವು ಒಪ್ಲಿಕ್ಕೆ ಬಿಡಂಗಿಲ್ಲ, ಒತ್ತಾಯ ಮಾಡಿ ಒತ್ಕೊಂಡೋಗಿ ನಿನ್ನ ಕೊಳ್ಳಿಗೆ ತಾಳಿ ಕಟ್ಲಿಕ್ಕಂದ್ರೆ ನಾ ಗಂಡಸ ಅಲ್ಲ. ಅದೇನ ಅಂತಾರಲ್ಲ ಅವನವನ್ನ ಉಡಾಳು ಹುಡುಗರಿಗೆ ಮೂಗಿಗೆ ಎಣ್ಣೆ ಹಚ್ಕೊಂಡಂಗ ಹಂಗಾತಿ ಇವನು ಬಾಳೆ ಅಂತೀನಿ.
ಅಲ್ಲ ಮತ್ತ ನಿನಗ ನೌಕರಿ ಎಲ್ಲಿ ಬರ್ತಿತ್ತು ಹಿಂಗ್ ಮಾಡಿದೆ ಅಂದ್ರೆ ನಿನ್ನ ಸುಬ್ಬೆ ಹಂಗ ಅನ್ಬಳ್ಳಿ ಬಂಗಾರಿ ನಾ ನಿನ್ನ ಸ್ವಾದರ ಮಾವದಿನಿ ಸಾಕಷ್ಟು ಶಾಲಿ ಕಲ್ತೀನಿ ಮುಂದೆ ನೌಕರಿ ಸಿಕ್ಕ್ರೆ ನಿನ್ನ ಮಾರಾಣಿ ಹೆಂಗ ನೋಡ್ಕೊತೀನಿ ಅದೇನ ಅಂತಾರಲ್ಲ ಅವನವನ ಅಲ್ಲ ನಿನ್ನಂತ ಹುಡುಗರು ಜೋಡಿ ಇದ್ರ ಹಿಂಗ ಮುಗ್ದ ಹೋತ ನನ್ನ ಸಂತಿ ಅಂತೀನಿ. ನನ್ನಂತ ಉಡಾಡ್ರಲ್ಲಿ ಸರ್ಕಾರದಾಗ ತುಂಬಾ ನೌಕರಿ ಮಾಡೋರ ಏನೂ ಓದಾಕ್ ಬರಂಗಿಲ್ಲ ಆದ್ರೆ ಉಡಾಳ್ತನ ಮಾಡಿ ಉಡಾಳ್ರ ಗ್ಯಾಂಗ್ ಕಟ್ಟಿ ಕೆಲವೊಂದಿಷ್ಟು ಮಂದಿ MLA ಮಾಡಿ ಅವ್ರ ಎಂತಿ ಕೈಗಾರ ಗುಲಾಮ್ರ ಮಾಡಿ ಹಗಲಿ ಕುಂತ ನಿತ್ತಿ ಮಾಡೋ ಐಸ್ಕ್ರೀಮ್ ಮಸ್ತಾರ ಉಡಾಳ್ರಿ 80% ಇದ್ರ ಊರ ಉದ್ಧಾರ ಮಾಡಕ್ ಊರಾಗಿರ 20% ಅದರಲ್ಲಿ ಸರ್ಕಾರದಾಗ ನೌಕರಿ ಮಾಡೋರ ಅಂದ್ರೆ ನಿನ್ನಂತ ಹುಡುಗರಿಗೆ ತುಂಬ್ಯಾರ ಅನ್ಬಿಡಲಿ ಇನ್ನ ತೊಂಬತಾರ ಯಾಕಂದ್ರೆ ಶಾನೆ ಇದ್ದವಾಗ ಸಗಣಿ ಪುಟ್ಟಿ ತಪ್ಪಿದ್ದಲ್ಲ ತಾಟಿದ್ದವಾಗ ತರ್ಬರ್ ಮಾಡೋದು ತಪ್ಪಿದ್ದಲ್ಲ ಅದಕ್ಕ ನಮ್ಮ BB ಪೊಲೀಸ್ಗಳು ತಮ್ಮ ನಾಟಕದಾಗ ಒತ್ತಿ ಹೇಳ್ಯಾರ ಇಂದಲ್ಲ ನಾಳೆ ನಿಮ್ಮ ಮಾವ ಪೊಲೀಸ್ ನೌಕರಿ ಮಾಡೇ ಮಾಡ್ತಾನ. ಅಂದ್ರೆ ನೀವು ಸರ್ಕಾರಿ ನೌಕರಿ ಮಾಡವ್ರೇನ್ರಿ? ಹಬ್ಬ ಈಗ ಗೊತ್ತಾಗ್ತ ನೋಡ್ರಿ ನೀವು ಹಂಗಾರ ಸರ್ಕಾರಿ ನೌಕರಿ ಮಾಡಿದೆ ಅಂದಂಗ ಆತ. ಹಾ ನೋಡ್ ದೋಸ್ತ ಹಂಗಾರ ಮತ್ತೆ ಕೈ ತೋರ್ಸಕ್ ಹೋಗ್ಬೇಡ ನಾನೇ ಹೇಳ್ತೀನಿ ತಗೋ. ಹಂಗಾರ ಮತ್ತೆ ತಡ ಹೊಡಿ ಅವ್ನವ್ನ ಇದ ಹುರಪ್ನ್ಯಾಗ ಗಿಚ್ಚಿ ಹೊಡಿಯಾಗಾರ ಒಂದು ಹೇಳಪ್ಪ ದೋಸ್ತ ಏನತ್ತ ಹೊಸ ಸುದ್ದಿ ಏನ ಹೌದು ಬಾಳ ಖುಷಿ ಆಗೈತೆ ತಂಗಿ ಬಂದ